ಸಿನಿಮಾದ ಪೂರ್ತಿ ಶೂಟಿಂಗ್ ಆದ ನಂತರ ಸೀನ್ಗಳಿಗೆ ತಕ್ಕಂತೆ ಸೌಂಡ್ಗಳನ್ನು ಕ್ರಿಯೇಟ್ ಮಾಡಲಾಗುತ್ತದೆ. ಹೀಗೆ ಸೌಂಡ್ಗಳನ್ನು ಕ್ರಿಯೇಟ್ ಮಾಡುವವರಿಗೆ ಫೋಲಿ ಆರ್ಟಿಸ್ಟ್ ಎನ್ನುತ್ತಾರೆ. ಇವರು ಸಿನಿಮಾದ ಸೀನ್ಗಳಿಗೆ ತಕ್ಕಂತೆ ಸೌಂಡ್ಗಳನ್ನು ಕ್ರಿಯೇಟ್ ಮಾಡುತ್ತಾರೆ ಮತ್ತು ಕ್ರಿಯೇಟ್ ಮಾಡಿದ ಸೌಂಡ್ಗಳನ್ನು ಎಡಿಟಿಂಗ್ನ ಮೂಲಕ ಸೀನ್ಗಳೊಂದಿಗೆ ಸಿಂಕ್ ಮಾಡುತ್ತಾರೆ. ಇವರು ಸೌಂಡ್ ಕ್ರಿಯೇಟ್ ಮಾಡಲು ದಿನಬಳಕೆಯ ವಸ್ತುಗಳನ್ನೇ ಬಳಸಿ ಅನೇಕ ರೀತಿಯ ಸೌಂಡ್ಗಳನ್ನ ಕ್ರಿಯೇಟ್ ಮಾಡುತ್ತಾರೆ. ಸಿನಿಮಾದಲ್ಲಿ ಬರುವ ಪ್ರತಿಯೊಂದು ಸದ್ದಿಗೂ ತಮ್ಮದೇ ಆದ ರೀತಿಯಲ್ಲಿ ಸೌಂಡ್ಗಳನ್ನ ಇವರು ಹಾಕುತ್ತಾರೆ. ಈ ಕೆಲಸ ಮಾಡಲು ಇವರು ಸಿನಿಮಾಕ್ಕೆ ತಕ್ಕಂತೆ ಹಣ ಪಡೆಯುತ್ತಾರೆ. ಈ ಫೋಲಿ ಆರ್ಟಿಸ್ಟ್ಗಳು ತೆರೆಯ ಹಿಂದೆ ಬಹಳಷ್ಟು ಕೆಲಸ ಮಾಡುತ್ತಾರೆ. ಆದರೆ